हलो फ्रेंड्स मुंजाने गुड मॉर्निंग इवत नानू स्वल लेट निन्ेल जास्ति केस आगे नं तोर्तनी नेक्स्ट नानू सो बेगे लेट आगे अद्कि डायरेक्ट अड़गे मामंत कड़ प्रिप्रेशन मातीन नानू अद्र जो स्व टी हाँ हालीन इवती बंद आमेल तेल नं का इतने हालू नुन मगल कुड़े को दस कुड़ता दस कुड़ी सो अस्टक नान यह कड़े सड़ीन केस तरकारी अद्कोतनी अदल स्वप नहीं टी एलाको आम लास्टी नान अड़े माक निबड़ी मत इवत स्पेशल नानू नमने रोटी माती दिन आते नानू रोटी रोटी मत जो पल प्रिप्रेशन मातीनि हाँ नान आक्चुअली इलाकोत स्वप पल अद कड़को सोसली चवड़के पल मंत सोसक अदल नानूरीटे बस आगे बरकते बस आवल सेम नान स्वल अरशन हाँ कुड़ी नोड़ी इशे अरशन हाकि नानु आक्चुअली जास्ती कुड़ी स्वल्प आर्गेनिक भाजपा अदर सद्य के नान बल मनगिन खाली आगे सो मार्केट तंदे हाँ कुड़ी नन हाँ कुड़ी हो अब सीर हाँ कुड़ी नानू आमेल बीर यू निबार्दंत भाला जन है नन अदे नानी कुंत कुड़ी स्वलपत बेगे इन टीन रेडिया टीन स्वलपत नान आमेल नो आलमोस्ट स्वल केस गंटे अस्ट नमर होता और होगे नो आलस अंत बड़ बड़ नानू हिट हाथकू पलटी अस्टर स्वप हँचद कायली अंत इन रौंड टी कुकती नान आक्चुअली इन रौंड आगे इत नोड़ी हत निम्ष मुंद वाच सो एंटू नल्वत आगे अंदकोतनी एंटू नल्वत अस्टे आलमोस्ट नोरगिंदेल सण पुटदा केस आमेल अड़गू आलमोस्ट आगे नन रोटी माक वो मूव नल्वत निम्स बे सो इवत बेला अदेनो प्लानी स्वप हो होंं साध्य ना निम नमद ऊर तोर्तनी अंदके बट अब मुं बारे आंसर हाँ नहीं चाह कुंत स्वलप नानी कड़े हो रहा बंद सो फ्रेश तंड गाड़ी मुंजाना भाला शकी मुंजाना स्वल्पी हो रे हिं चेर हाँ कूती सते इले कुे स्वल्प चहदू सेकेंड ट्रिपिन कुड़ी नानू आव ऐन ननकू नैन बंद निम्ब तोर्तन बरी नान आक्चुअली टी कुड़े मुगीत इवत नो ब्रह्म कमल मे निम मगि तोर्सल अब अरलो इत सो अब वेट मे आलमोस्ट इवत अरत अन्सक नन या स्वल्प बीड़ी स्टार्ट आगे मुंजानेतन मध्यान तन हिंगे आम इन सण सणव अवेल इन मुं अरतवंत अंदकोती नानू स्व दौडोदे नोड़ी सो इत नोड़ी इले सण सण अदा सण सण मग्गि इरली सो ना आंटी के आंटी हू अरली अंत और नन आमेल और कड़ तोर्स नान आवे स्वलपत्टू नलस आगे नोड़ी इष्टे सो अद ना नोड़क यरत अंत इतु हिंदी दिवस नानू मनेगिंदल आदल इलस हे नानू पॉट मणने मिक्स आमेल पॉ नु ग्रो बैग्स तुम हाँ रात्रि निन्े भाला ना केस आगे अद्क नानु जास्ती ऐनू इवत बेगे एद याकंद्रेर बंदू आमेल स्वप टयर्ड अन्सकती बैड नडी अंत रेस्ट जल्दी नानु अड़े मिड़ती आलमोस्ट पल रेडी आगे सो इत ग्रीन कलर अंदर हसी मेणिके हाँ नान पल सो ग्रीन इतना
ಇಲ್ಲಿ ನಂದು ಹಿಟ್ಟು ರೆಡಿ ಆಗಿದೆ. ಈಗ ಜಲ್ದಿ ಒಂದೆರಡು ರೊಟ್ಟಿ ಹಾಕೊಂಡ್ಬಿಡ್ತೀನಿ, ಯಾಕಂದ್ರೆ ಟೈಮ್ ಆಗಿದೆ, ನಮ್ಮನೆಯವ್ರು ಹೋಗ್ತಾರೆ. ಸೊ ನಾನು ರೊಟ್ಟಿ ಮಾಡೋದು ವೀಡಿಯೋನು ಒಂದು ಅದ, ನಿಮಗೆ ಬೇಕಂದ್ರೆ ಅದನ್ನು ವೀಡಿಯೋನ ಶೇರ್ ಮಾಡ್ತೀನಿ. ಸೊ ರೊಟ್ಟಿ ಪಲ್ಯ ಎಲ್ಲ ತೊಗೊಂಡು ನಮ್ಮನೆಯವ್ರಿಗೆ ನಾನು ಹಂಗೆ ಮಾಡ್ಕೊತಾನೆ ಟಿಫನ್ ಕೊಟ್ಟೆ. ಆಲ್ಮೋಸ್ಟ್ ರೊಟ್ಟಿ ಮುಗ್ದತ್ತು ನಂದೀಗ, ಇದು ಲಾಸ್ಟ್. ಅದು ಹಂಚು ಬಿಸಿ ಅದಲ್ಲ ಅಂಥೇಳಿ ಇವತ್ತು ನಾನು ಏನು ಮಾಡೀನಿ ಅಂದರೆ, ಆದಮೇಲೆ ಸ್ವಲ್ಪ ಶೇಂಗಾನು ಹುರ್ಕೊಂಡಿನಿ. ಶೇಂಗಾ ಹುರಿದು ಇಡ್ತಿರ್ನಿ ಯಾವಾಗೂ ನಾನು. ಶೇಂಗಾ ಹುರ್ಕೊಂಡೆ, ಏನಾರ ಹಿಂಡಿ ಮಾಡೋಕ್ಕೆ ನನಗೆ ಈಸಿ ಆಗುತ್ತೆ, ಹಂಚ್ಕಾದಿತ್ತು. ಸೊ ಅದೇ ಬಿಸಿನಾಗ ಚೆಂದಾಗಿ ಹುರ್ಕೊಂಬಿಟ್ಟಿನಿ ನಾನು ಇವತ್ತು. ಆಮೇಲೆ ಈ ಕಡೆ ಸಾರೆಲ್ಲ ಸ್ವಲ್ಪ ಆಮೇಲೆ ಹೊತ್ತು ಮಾಡ್ತೀನಿ. ಫಸ್ಟ್ ನಾ ಇದೆಲ್ಲ ನನ್ನ ಕಿಚನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಆಲ್ಮೋಸ್ಟ್ ಆಗೈತೆ ನೋಡಿರಿ, ಎಲ್ಲ ಎರಡು ಮೂರು ಟ್ರಿಪ್ ಹುರಿದೀನಿ. ಆಮೇಲೆ ಇದು ರೊಟ್ಟಿ ನಾನು ಹೇಳಿದ್ನಲ್ಲ ಆಗಲೇ, ನಿಮ್ಮದು ಲಿಂಕ್ ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ. ನಾನು ರೊಟ್ಟಿ ಮಾಡೋದು ಒಂದು ವೀಡಿಯೋ ಅದ, ನೀವು ನಾನು ಹೆಂಗೆ ಮಾಡ್ತೀನಿ ಅಂತ ಬೇಕಾದ್ರೆ ಒಂದ್ಸತೆ ಚೆಕ್ ಮಾಡಿರಿ. ಯಾರಿಗೆಲ್ಲ ರೊಟ್ಟಿ ಕಲಿಯೋದದ ಅಥವಾ ಮಾಡೋಕ್ಕೆ ಇಷ್ಟನೋ, ಸೊ ಅವ್ರು ಒಂದ್ಸತಿ ಚೆಕ್ ಮಾಡ್ಕೋರಿ. ಇದೆಲ್ಲ ಆದಮೇಲೆ ಸೊ ಒಂದು ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು. ಸ್ವಲ್ಪ ಹೊರಗೆ ಹೋಗ್ಬೇಕಂತ ನೋಡಕತ್ತಿದ್ವಿ ನಾವು. ಆದರೆ ಮಮ್ಮಿ ನಮಗೆ ಮುಂಜಾನೆಲ್ಲ ಬಿಸಿಲಿತ್ತು, ಮಮ್ಮಿಂದ ಒಮ್ಮಿಲ್ಗೆ ಮಾಡ ಬಂದಂಗೆ ಅನ್ಸಕತ್ತಿತ್ತು. ಭಾಳ ಶಕೆ ಆಗತ್ತಿತ್ತು, ಅನ್ಸಕತ್ತಿತ್ತು ಮಳೆ ಬರ್ತದೇನಂತ. ಅದು ನೋಡೋಣ ಹೋಗಮ್ಮ ಹೆಂಗೂ ರೆಡಿ ಆಗಿವಲ್ಲ ಅಂದ್ಕೊಂಡೆ. ನಾನು ಎಲ್ಲಿಗೆ ಹೊಂಟೀನಂತ ನಿಮಗೆ ತೋರಿಸ್ತೀನಿ. ಆಲ್ಮೋಸ್ಟ್ ನಾವು ಅಲ್ಲಿ ಹೋಗೋಷ್ಟಿಗೆ ನಾನು ಗಾಡಿ ಮೇಲೆ ಹೋಗಿದ್ದೆ. ನಾನು ಹೋಗೋಷ್ಟಿಗೆ ಮಳೆ ಜೋರಾಗಿ ಬಂದುಬಿಡ್ತು, ಅಷ್ಟಾಗಿ ನಾವು ತಲುಪಿದ್ವಿ ಅಲ್ಲೇ. ಹಾಗೆ ಮಳೆಗೆ ಸ್ವಲ್ಪ ಸ್ವಲ್ಪ ತೋರಿಸ್ಕೊಂಡು ಹೋದ್ವಿ. ಒಂದು ಭಾಳೇನಿಲ್ಲ, ಸ್ವಲ್ಪ ನನ್ನ ಮಗಳು ಮನೆಗೆ ಹಂಗೆ ಓಡಾಕತ್ತಿದ್ಲು, ಆಟ ಆಡಾಕತ್ತಿದ್ಲು. ಆ್ಯಕ್ಚುಲಿ ನೋಡಿರಿ, ನಾವು ಎಲ್ಲಿ ಬಂದೀವಿ ಅಂದ್ರೆ ನಮ್ಮ ಊರಾಗಿನ ಸಣ್ಣ ಪಾರ್ಲರಿಗೆ ಬಂದೀವಿ ನಾವಿಲ್ಲಿ. ಸಣ್ಣದಿದ್ರು ಇದೇ ಒಂದು ಫೇಮಸ್ ಪಾರ್ಲರ್ ಅದ, ಹೋಮ್ ಡೆಲಿವರಿ ಎಲ್ಲ ಕೊಡ್ತಾರೆ ಇವರು, ಚಲೋ ಇರ್ತದ. ನಾ ಆಲ್ಮೋಸ್ಟ್ ಈಗ ಮಾಡಿಸ್ಕೊಂಡು ಇನ್ನಿದ್ದು ನೋಡಿರಿ ಪಾರ್ಲರ್. ಸೊ ಅವರೆಲ್ಲ ಪರಿಚಯ ನನ್ನ ಮಗಳಿಗೆಲ್ಲ ಮಾತಾಡ್ಸಕತ್ತಾರ. ಇವರು ಇಬ್ಬರು ಸಿಸ್ಟರ್ಸ್ ಸೇರಿ ಇದು ಪಾರ್ಲರ್ ಮಾಡ್ತಾರೆ, ಮತ್ತು ಭಾಳ ಚಂದ ಮಾಡ್ತಾರೆ. ಮೆಹಂದಿ ಡಿಸೈನ್ಸ್ ಅಂತೂ ಇಷ್ಟು ಚಂದ ಹಾಕ್ತಾರೆ. ಸುತ್ತ ಊರಾಗಿಂದ ಹಳ್ಳಿದೆಲ್ಲ ಜನ ಇವ್ರ ಹತ್ರ ಹೋಮ್ ಡೆಲಿವರಿ ಮಾಡಿಸ್ಕೋತಾರೆ. ಮ್ಯಾರೇಜಿಗೆಲ್ಲ ಇವ್ರದ ಹತ್ರ ಆರ್ಡ್ರ್ ಭಾಳ ಬರ್ತಾವೆ. ಇದು ಮನೆಗೂ ಮಾಡ್ತಾರೆ, ಮತ್ತು ಇದು ಒಂದು ಸಣ್ಣದು ಮನೆಗೆ ಒಂದು ಫ್ರಂಟ್ ಒಂದು ಪಾರ್ಲರ್ ಟೈಪ್ ಮಾಡ್ಕೊಂಡಾರೆ ಇವರು, ಒಂದು ರೂಮು. ಆಮೇಲೆ ಮೇಲ್ನೂ ಅದ ಅನಿಸ್ತದೆ, ಒಂದು ಸತಿ ಮೇಲ್ನೂ ಹೋಗಿದ್ದೆ ನಾನು. ಮಳೆ ಬರಕತ್ತಿತ್ತು, ಆಲ್ಮೋಸ್ಟ್ ಜನ ಹೆಚ್ಚು ಕಮ್ಮಿ ಬಂದು ಹೋಗಿದ್ರು. ಅವಾಗೆ ನಾನು ಫೋನ್ ಮಾಡಿದ್ದೆ, ಇಲ್ಲ ಇದೀನ್ ಬಾ ಅಂತಂದಿದ್ರು. ಅದಕ್ಕೆ ಹೋಗಿ ಇವತ್ತು ಮಾಡಿಸ್ಕೊಂಬಂದೆ ನಾನು, ಎಷ್ಟು ದಿನ ಆಗಿತ್ತು ಅಂಥೇಳಿ. ಸೊ ಆಗೈತೆ ನೋಡ್ರಿ ಇದು, ಅದು ನಿಮ್ಗೆ ಇನ್ನೊಂದ್ಸತಿ ತೋರಿಸಕತ್ತೀನಿ. ಸರ್ ನನಗೂ ದಪ್ಪ ಬೇಕಾಗಿದ್ವು, ಆಲ್ಮೋಸ್ಟ್ ದಪ್ಪ ಬೇಕಂತ ನಾನು ಇವ್ರ ಕಡೆನೇ ಮಾಡಿಸ್ಕೋತೀನಿ. ಆಮೇಲೆ ಇದು ನಾವು ಮನೆ ಹತ್ರ ಬಂದ್ವಿ, ಮಳೆಯೆಲ್ಲ ನಿಂತಿತ್ತು. ಆ್ಯಕ್ಚುಲಿ ನಾನು ಇನ್ನೊಂದು ಕಡೆ ಹೋಗ್ಬೇಕಂದ್ರೆ ಸ್ವಲ್ಪ ಮಳೆಗೆ ನಾನು ಹೋಗಲಿಲ್ಲ. ನಾನು ನೆಕ್ಸ್ಟ್ ಹೋದಾಗ ನಮ್ಮ ಊರಾಗಿಂದ ನಿಮಗೆ ಇನ್ನೊಂದು ಸ್ವಲ್ಪ ಊರನ್ನೇನದ ವಿಸಿಟ್ ಮಾಡಿಸ್ತೀನಿ, ತೋರಿಸ್ತೀನಿ. ಸೊ ಇದೇ ನೋಡ್ರಿ ನಮ್ಮ ಊರು, ನಮ್ಮ ಪಾರ್ಲರ್ ಎದುರದ ಇದು. ಇಲ್ಲಿಂದ ಈಗ ನಾನು ಮನೆಗೆ ಹೋಗ್ತೀನಿ. ಸೊ ಮನೆಗೆ ಹೋದ್ಮೇಲೆ ನಿಮ್ಗೆ ಸಿಗ್ತೀನಿ. ಮನೆಗೆ ಬಂದು ಸ್ವಲ್ಪ ನೀರೆಲ್ಲ ತಲಿಯೆಲ್ಲ ಒರೆಸ್ಕೊಂಡ್ವಿ. ನನ್ನ ಮಗಳು ಅಳಕತ್ತಿದ್ಲು. ನೋಡಿಲ್ಲ ರುಚಿ ರುಚಿ ಹಾಲು ಕೂಡಲೇ ಟಿಫನ್ ಮಾಡ್ತೇನೆ, ನಾಷ್ಟ ಕೊಡ. ಏನು ಮಾಡ್ತ ಹಾಲು ಕೊಡಲಿ, ಮತ್ತೇನು ನಾಷ್ಟ ಕೊಡಲಿ. ನೋಡ್ರಕ್ಕೆ ಹಿಂಗೆ ಮಾಡಕತ್ತ ಏನು ಬೇಡ, ಹಂಗೆ ಇರ್ತಿ. ಆಮೇಲೆ ರಾತ್ರಿ ಆಗಿತ್ತು, ಇದು ಹೂ ಅರಳಕತ್ತಿತ್ತು. ನಂಗೆ ಆಂಟಿಯವರೆಲ್ಲ ಬಂದು ನೋಡಿದ್ರು. ಸೊ ಅವ್ರು ಹೇಳತ್ತಿದ್ರು ಅದ್ರ ಬಗ್ಗೆನೇ ಮಾತಾಡಕತ್ತಿದ್ವಿ ನಾವು.
ಪೂಜೆ ಮಾಡಮು ಅದು ಆಜುಬಾಜುದವ್ರೆ ಅಂದ್ರೆ ಎಲ್ಲರೂ ಹೇಳತ್ತಿದ್ರು ದೊಡ್ಡವ್ರು ಫಸ್ಟ್ ಟೈಮ್ ಅದ ನೀ ಪೂಜೆ ಮಾಡು ಹಿಂಗೆಲ್ಲ ಮಾಡಮು ಅಂಥೇಳಿ ಸೇರಿ ಅದಕ್ಕೆ ಅವ್ರಿಗೆ ಹೇಳತ್ತಿದ್ದೆ ರಾತ್ರಿ ಇನ್ನೂ ಸ್ವಲ್ಪ ಬಿಟ್ಟು ಬರ್ರಿ ಅಂಥೇಳೆಲ್ಲ ಊಟ ಗಿಟ ಮುಗಿಸ್ಕೊಂಡು ಸೊ ಅದಾದಮೇಲೆ ಹತ್ತೂವರೆ ಹನ್ನೊಂದುವರೆ ಸುಮಾರಿಗೆ ನಾವು ಹತ್ತರಿಂದ ಹನ್ನೊಂದುವರೆ ಒಂದು ಹನ್ನೊಂದುವರೆ ತನಕ ನಾವು ಇದನ್ನು ಪೂಜೆಗೆ ರೆಡಿ ಮಾಡಿದ್ವಿ ನಾನು ಹಚ್ಚಿದ ಮೇಲೆ ಇದು ಫಸ್ಟ್ ಹೂವು ನನಗೆ ಬಂದಿದ್ದು ಸೊ ಭಾಳ ಆಸಕ್ತಿ ಇತ್ತು ಅದ್ರಾಗ ನನ್ನ ಮಗನ ಬರ್ತಡೇ ಬೇರೆ ಇತ್ತು ಮುಂಜಾನೆ ಹೊತ್ತೊಂಟ್ರೆ ಆದಮೇಲೆ ರಾತ್ರಿ 12 ತನಕ ಇದು ಬಿಟ್ಟಿತ್ತು ಹೂವು ತೊ ಭಾಳ ಚಲೋ ಅನಿಸ್ಲತ್ತಿತ್ತು ನಮಗೆ ಸೊ ಅರಳಿತ್ತಲ್ಲ ಅದ್ರ ವಾಸನೆ ಅದು ನೋಡ್ಕೊತ ಸಾಕಷ್ಟು ಜನ ಎಲ್ಲ ನೋಡ್ಕೊಂಡು ಕೂತಿದ್ವಿ ಇಲ್ಲಿ ಯಾಕಂದ್ರೆ ಇಲ್ಲಿ ಸುತ್ತಮುತ್ತ ಸ್ವಲ್ಪ ಎಲ್ಲೂ ಇದು ಕಾಣಿಸಿಗಂಗಿಲ್ಲ ಆಮೇಲೆ ಯಾರ ಮನೆಗೂ ಅಷ್ಟು ಇಲ್ಲ ಅನ್ಕೋತೀನಿ ಅದಕ್ಕೆ ಎಲ್ಲರಿಗೂ ಕ್ಯೂರಿಯಾಸಿಟಿ ಇತ್ತು ನೋಡ್ತೀವಿ ನೋಡ್ತೀವಿ ಅಂಥೇಳಿ ಸೊ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು ನಾವು ಅದನ್ನೇ ಮಾಡ್ತಾಕೊಂತ ನೋಡ್ಕೊಂಡು ಕುಂತಿದ್ವಿ ಎಲ್ಲರೂ ಇದು ರಾತ್ರಿ ಲೇಟ್ ತನಕ ಆಯ್ತು ನಮ್ಗೆ ಒಂದೂವರೆ ತನಕನೇ ಇದನ್ನೇ ಆಯಿತು ಅದು ಯಾಕಂದ್ರೆ ಅರಳದೆಲ್ಲ ನೋಡಕತ್ತಿದ್ವಿ ಫುಲ್ಲು ಅದಾದಮೇಲೆ ಇದನ್ನು ತೊಗೊಂಡು ಹೋಗಿ ನಾ ಮರುದಿನ ಮುಂಜಾನೆ ನಂಗೆ ಗುಡಿಗೂ ಕೊಡೋದಿತ್ತು ಸೊ ಒಂದು ಹೂವು ಕಟ್ ಮಾಡಿಟ್ಟಿದ್ದೆ ನಾನು ಯಾಕಂದ್ರೆ ಅದು ನನ್ನ ಮಗನ ಬರ್ತಡೇ ಬೇರೆ ಇತ್ತು ಗುಡಿಗೆ ಹೋಗೋಕ್ಕಿದ್ದೆ ಅದು ಒಂದು ಗುಡಿಗೆ ನಾನು ಅವ್ರಿಗೆ ಮೊದಲೇ ಹೇಳಿದ್ದೆ ಆಯ್ತು ತೊಗೊಂಡು ಬರೆ ಅಂತಂದಿದ್ರು ಅದು ರಾತ್ರಿ ಫುಲ್ ಅರಳಿದ್ಮೇಲೆ ಅದನ್ನೊಂದು ಹೂವು ತೆಕ್ಕೊಂಡು ಫ್ರಿಜ್ನಾಗಿಟ್ಟು ಆಮೇಲೆ ಮರು ದಿವಸ ನಾವು ಹೋಗಿದ್ವಿ ಸೊ ನೋಡ್ರಿ ಫ್ರೆಂಡ್ಸ್ ಫುಲ್ ಅರಳೇದು ಆಲ್ಮೋಸ್ಟ್ ಸ್ವಲ್ಪ ಸ್ಮೆಲ್ಲು ಚಂದ ಬರಾಕತ್ತಿತ್ತು ಇದು ಇನ್ನೂ ಸ್ವಲ್ಪ ಅರಳಕ್ಕೆ ಇದು ಲೇಟ್ ಮಾಡಿ ಅರಳತ್ತು ಅಷ್ಟಾಗಿ ನಾವು ಪೂಜೆ ಮಾಡಿದ್ವಿ ಯಾಕಂದ್ರೆ ಲೇಟ್ ಆಗತ್ತಿತ್ತು ಭಾಳ ಲೇಟ್ ಆಗುತ್ತೆ ಅಂಥೇಳಿ ರಾತ್ರಿ ಹೊತ್ತಿನಾಗ ಹೆಣ್ಮಕ್ಳು ಹೊರಗೆ ಓಡಾಡೋದು ನಮ್ಮೂರಾಗೆ ಭಾಳ ಕಮ್ಮಿ ಸೊ ಇಲ್ಲೇ ಆಜುಬಾಜು ಮನೆಯವ್ರು ಇದ್ರಂತ ಸ್ವಲ್ಪ ಬಂದಿದ್ರು ನನ್ನ ಹತ್ರ ಸೊ ಫಸ್ಟ್ ಟೈಮ್ ಅಲ್ಲಿತ್ತು ಭಾಳ ಖುಷಿಯಾಗಿತ್ತು ಇದು ನೋಡೋಕೆ ಆ ದಿನ ಒಂಥರ ಮನೆಗೆ ವಾತಾವರಣ ಬೇರೆ ಇತ್ತು ನಮ್ಮ ಮನೆಗೆ ಸೊ ಎಲ್ಲರೂ ಬಂದು ಬಂದು ನೋಡಕತ್ತಿದ್ರಲ್ಲ ಭಾಳ ಖುಷಿ ಆಗತ್ತಿತ್ತು ಅದಕ್ಕೆ ಇದು ತಂದು ನಾನು ಮನೆ ಮುಂದೆನೇ ಇಟ್ಕೊಂಡಿದ್ದೆ ಸೊ ರಾತ್ರಿ ಆ ಕಡೆಯೆಲ್ಲ ಹೋಗೋದು ಬೇಡ ಅಂತೇಳಿ ಸೊ ಇದೆ ಫ್ರೆಂಡ್ಸ್ ಇವತ್ತಿನ ನಂದು ದಿನ